ಪರಿಯುವನು ಗಣನಾಥನಿಗೆ ಉಳಗಂಜಿ ಕಣ್ಣ ಗಜ ಮುಖಗೆ ಹೊಲ್ಲ ಬಣ್ಣದ ಬೀಜದಲ್ಲಿ ಕುಳಿತಿದ್ದು ಮೆರೆಯುವ ಚೆನ್ನಗೆ ಹೊಲ್ಲ ಬಣ್ಣದ ಬೀಜದಲ್ಲಿ ಕುಳಿತಿದ್ದು ಮೆರೆಯುವ ಯಾವ ರೀತಿಯಾಗಿದೆ ಅಂದ್ರೆ ಪ್ರಕಾಶಮಾನವಾಗಿಯೂ ಇರಬೇಕು, ಸುಂದರವಾಗಿಯೂ ಇರಬೇಕು, ಕಣ್ಣಿಗೆ ತಂಪನ್ನು ನೀಡ್ತಾ ಇರಬೇಕು ಅನ್ನುವಂಥದ್ದನ್ನ ಈ ಕಾವ್ಯದಲ್ಲಿ ಅತ್ಯಂತ ಸುಂದರವಾಗಿ ವರ್ಣಿಸಿದ್ದಾರೆ. ಈಗ ಮುಂದೆ ಏನಾಗುತ್ತೆ, ರಾಮಲಕ್ಷ್ಮಣರು ಮಿಥಿಲೆಯ ಪ್ರವೇಶ ಆಗಿದೆ, ಅವರು ಜನಕನ ಆಸ್ಥಾನಕ್ಕೆ ಹೋಗ್ತಾರಾ ಅಥವಾ ಇನ್ನೇನಾಗುತ್ತೆ ನೋಡೋಣ. ಚಟುವಟಿಕೆ ಸಿಂಹೋತಿಗ ಕೋಮಲೆ ತಟವಟವನರಿಯದಿಗಳು ಊರ್ಮಿಳೆ ಕಿಟಕಿಗಳಿ ಕುಳಿತವಳು ಬರುತ್ತಿರುವವರ ಕಂಡಿಗಳು ಪುರಕ್ಕೆ
ಸಂಗ